ಮೊಳಕೆ ಕಾಳಿನ ಫ್ರೈಡ್ ರೈಸ್ ಸಿದ್ಧಪಡಿಸಲು ಬೇಕಾಗುವ ಪದಾರ್ಥಗಳು: ಮೊಳಕೆ ಕಾಳು 1 ಕಪ್, ಕ್ಯಾಪ್ಸಿಕಮ್ 1 ಕಪ್, ಹಸಿರು ಬೀನ್ಸ್ 1 ಕಪ್, ಈರುಳ್ಳಿ 1 ಕಪ್, ಟೊಮ್ಯಾಟೊ ಸಾಸ್ 2 ಟೀ ಸ್ಪೂನ್, ಬೆಳ್ಳುಳ್ಳಿ 8 ರಿಂದ 10, ಕ್ಯಾರೆಟ್ ಅರ್ಧ ಕಪ್, ಕೊತ್ತಂಬರಿ ಸೊಪ್ಪು 1 ಕಪ್, ಪೆಪ್ಪರ್ ಪೌಡರ್ ಅರ್ಧ ಟೀ ಸ್ಪೂನ್, ಅನ್ನ 1 ಕಪ್, ಹಸಿ ಮೆಣಸಿನಕಾಯಿ 1/4 ಕಪ್, ಸೋಯಾ ಸಾಸ್ 1 ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಮೊದಲು ಒಂದು ಸ್ಟವ್ ಮೇಲೆ ಪ್ಯಾನ್ ಇಟ್ಟು ಅದಕ್ಕೆ 4 ಟೀ ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ 8 ರಿಂದ 10 ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಹುರಿಯಿರಿ. ಈಗ ಬೆಳ್ಳುಳ್ಳಿ ಹುರಿದಾಗಿದೆ. ನಂತರ ಪ್ಯಾನ್ಗೆ 1 ಕಪ್ ಈರುಳ್ಳಿ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಹುರಿಯಿರಿ. ಈರುಳ್ಳಿ ಫ್ರೈ ಮಾಡಿಯಾಗಿದೆ. ಈಗ ಪ್ಯಾನ್ಗೆ 1/4 ಕಪ್ ಹಸಿ ಮೆಣಸಿನಕಾಯಿ ಹಾಕಿ ಸ್ವಲ್ಪ ಹೊತ್ತು ಹುರಿಯಿರಿ. ಆಮೇಲೆ ಪ್ಯಾನ್ನಲ್ಲಿರೋ ಈರುಳ್ಳಿ ಮಿಶ್ರಣಕ್ಕೆ ಅರ್ಧ ಕಪ್ ಕ್ಯಾರೆಟ್, 1 ಕಪ್ ಕ್ಯಾಪ್ಸಿಕಮ್ ಸೇರಿಸಿ ಫ್ರೈ ಮಾಡಿ. ನಂತರ ಪ್ಯಾನ್ನಲ್ಲಿರೋ ಕ್ಯಾರೆಟ್ ಮಿಶ್ರಣಕ್ಕೆ 1 ಕಪ್ನಷ್ಟು ಹಸಿರು ಬೀನ್ಸ್ ಸೇರಿಸಿ ಸೌಟಿನಿಂದ ತಿರುವಿ. ಹಸಿರು ಬೀನ್ಸ್ನ ಫ್ರೈ ಮಾಡಿಯಾಗಿದೆ. ಈಗ ಪ್ಯಾನ್ನಲ್ಲಿರೋ ಮಿಶ್ರಣಕ್ಕೆ 1/4 ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಸೇರಿಸಿ. ಆಮೇಲೆ ಪ್ಯಾನ್ಗೆ 1 ಟೀ ಸ್ಪೂನ್ ಬ್ಲಾಕ್ ಸೋಯಾ ಸಾಸ್, 2 ಟೀ ಸ್ಪೂನ್ ಟೊಮೊಟೊ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಪ್ಯಾನ್ಗೆ 1 ಕಪ್ ಹಸಿರು ಮೊಳಕೆ ಕಾಳು ಹಾಕಿ ಚೆನ್ನಾಗಿ ಹುರಿಯಿರಿ. ಆಮೇಲೆ ಮೊಳಕೆ ಕಾಳಿರೋ ಮಿಶ್ರಣಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ನಂತರ ಪ್ಯಾನ್ನಲ್ಲಿರೋ ಮಿಶ್ರಣಕ್ಕೆ 1 ಕಪ್ ಕೊತ್ತಂಬರಿ ಸೊಪ್ಪು ಸೇರಿಸಿ ಹುರಿಯಿರಿ. ಆಮೇಲೆ ಪ್ಯಾನ್ಗೆ 1 ಕಪ್ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕೆನಿಸಿದರೆ ಇನ್ನಷ್ಟು ಅನ್ನವನ್ನ ಸೇರಿಸಿಕೊಳ್ಳಬಹುದು. ಮೊಳಕೆ ಕಾಳಿನ ಫ್ರೈಡ್ ರೈಸ್ ಸವಿಯಲು ಸಿದ್ಧವಾಗಿದೆ. ತಯಾರಾಗಿರೋ ಫ್ರೈಡ್ ರೈಸ್ ನ ಸರ್ವಿಂಗ್ ಬೌಲ್ನಲ್ಲಿಟ್ಟು ಮೊಸರು ಬಜ್ಜಿ ಜೊತೆ ಸವಿಯಲು ಕೊಡಿ. ಸರಳ ಜೀವನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲಾ ರೀತಿಯ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.